ನಮ್ಮ ಚುನಾವಣೆ ನಾಮಪತ್ರ ವಿಡ್ರಾಲ್ ಆದಮೇಲೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅದರ ರೂಪುರೇಷ ಪಕ್ಷದವರೆಲ್ಲ ಅಂತಿಮಗೊಳಿಸ್ತಾ ಇದ್ದಾರೆ. ಸುಮಾರು 20 ಕಡೆ ಪ್ರೈಮ್ ಮಿನಿಸ್ಟರ್ ಪ್ರಚಾರವನ್ನು ಮಾಡುವಂತ ಎಲ್ಲ ಸಾಧ್ಯತೆಗಳು ಹೇಳ್ತಾರೆ. ಇವತ್ತು ಬಹುತೇಕವಾಗಿ ರ್ಯಾಲಿಗಳ ಮೀಟಿಂಗ್ ಇರ್ತದೆ, ಕೆಲವು ಕಡೆ ರೋಡ್ ಶೋ. ರೋಡ್ ಶೋ ಇಲ್ಲ ಅಲ್ಲಿ. ಒಟ್ಟಾರೆ ಈಗಿರುವಂತ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಆಯ್ತು. ವಿಶೇಷವಾಗಿ ಕಾಂಗ್ರೆಸ್ನವರು ಏನಪ್ಪ ಪ್ರಚಾರ ಮಾಡ್ತಾ ಇದ್ದಾರೆ ಕೆಲವು ವಿಚಾರಗಳಲ್ಲಿ, ಲಿಂಗಾಯತ ಇರ್ಬೋದು ಇನ್ನೊಂದು ಇರ್ಬೋದು, ಅದನ್ನ ಹೆಂಗೆ ಕೌಂಟರ್ ಮಾಡ್ಬೇಕು ಅನ್ನುವಂಥದ್ದು ಚರ್ಚೆ ಆಗಿದೆ. ಅಲ್ಲ ಅವೆಲ್ಲ ಕೆಲವೆಲ್ಲ ಸಲಹೆಗಳು ಇದ್ದಾವೆ. ಇನ್ನ ಅಲ್ಲಿ ಧರ್ಮೇಂದ್ರ ಪ್ರಧಾನ ಕೂಡ ಇತ್ತು, ಅವರು ನಾವು ಮೇಲೆ ಹೈಕಮಾಂಡ್ ಇದೆ ನಿಮ್ಮ ಭಾವನೆಗಳನ್ನು ತಿಳಿಸ್ತೇವೆ ಅಂತ ಹೇಳಿದ್ದಾರೆ. ಇನ್ನ ಇಲ್ಲ ಅಲ್ಲ, ಮಿಲಿಟರಿ ಹೋಟೆಲ್ಗಳಲ್ಲಿ ಊಟ ಮಾಡುತ್ತಪ್ಪ. ನಮ್ಮ ಕ್ಯಾಂಪೇನ್ ಮಿಲಿಟರಿ ಹೋಟೆಲ್ನಿಂದನೇ ಪ್ರಾರಂಭ. ಮಿಲಿಟರಿ ಹೋಟೆಲಲ್ಲಿ ಸಾಮಾನ್ಯ ಜನ ಇರ್ತಾರೆ, ಯಾಕಂದ್ರೆ ಅವರು ಪಾಪ ಅಲ್ಲಿಯ ಲೋಕಲ್ ಜನ ಡಿ ಕೆ ಶಿವಕುಮಾರ್ನಂತೂ ಭೇಟಿಯಾಗಲ್ಲ. ನಾವು ಅದ್ರ ಸಾಮಾನ್ಯ ಜನ ಭೇಟಿಯಾಗಲ್ಲ ಅಂತ ಅಶೋಕ್ ಅವ್ರು ಹೋಗಿದ್ದಾರೆ. ಏನು ತಪ್ಪಿದೆ, ಯಾಕೆ ಹೋಗ್ಬಾರ್ದು? ಅದೆಲ್ಲ ಬೇರೆ ಬೇರೆ ಹಂತದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ವಿಭಾಗ ಮಟ್ಟದಲ್ಲಿ ಮಾಡ್ತಾರೆ. ನಾನೀಗಾಗಲೇ ಬಹಳ ಉತ್ತರ ಕೊಟ್ಟಿದ್ದೀನಿ, ಅದನ್ನ ಜೀವಂತ ಇಡಬೇಕಂತ ಮಾಡಿದ್ದಾರೆ ಅಲ್ಲಿ. ನೋಡ್ರಿ, 1967 ರಿಂದ 50 ವರ್ಷದಲ್ಲಿ ಎಕ್ಸೆಪ್ಟ್ 9 ತಿಂಗಳು ವೀರೇಂದ್ರ ಪಾಟೀಲ್ ಕಾಲದಲ್ಲಿ, ಅಷ್ಟು ಬಿಟ್ರೆ 50 ವರ್ಷದಲ್ಲಿ ಒಬ್ಬ ಮುಖ್ಯಮಂತ್ರಿನೂ ಮಾಡೋಕ್ಕಾಗಲಿಲ್ಲ ಕಾಂಗ್ರೆಸ್ 50 ವರ್ಷದಲ್ಲಿ. ಇನ್ನೊಮ್ಮೆ ಪ್ರಶ್ನೆ ಕೇಳಬೇಡ ನೀನು. ಎರಡನೇದಾಗಿ, 9 ತಿಂಗಳು ಅವ್ರು ನಡೆಸ್ಕೊಂಡ ರೀತಿ ವೀರೇಂದ್ರ ಪಾಟೀಲ್, ವೀರೇಂದ್ರ ಪಾಟೀಲ್ನ ನಡೆಸ್ಕೊಂಡ ರೀತಿ, ಏರ್ಪೋರ್ಟ್ ಅಲ್ಲಿ ಅವ್ರನ್ನ ಕಿತ್ತಾಕಿದ್ರು, ರಾಜಶೇಖರ ಮೂರ್ತಿ ನಡೆಸ್ಕೊಂಡು ನಿಂತ ರೀತಿ, ಹಲವಾರು ಉದಾಹರಣೆಗಳಿದ್ದಾವೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಲಿಂಗಾಯತ ಧರ್ಮವನ್ನೇ ಒಡೆ ಕೊಟ್ಟಿದ್ರಿ ಕಾಂಗ್ರೆಸ್. 5 ವರ್ಷದಿಂದ ಮರಿತಾರ ಜನ, ಮರಿತಾರ. ಒಂದು ಮತ ಬ್ಯಾಂಕ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳೋ ಸಲುವಾಗಿ ಧರ್ಮವನ್ನೇ ಒಡೆಯುವಂತ ಕೆಲಸ ಮಾಡುವಂತ ಈ ಹೀನ ಕೃತ್ಯ ಕಾಂಗ್ರೆಸ್ ಆಗಿದ್ದಾರ? ಜನ ಮರಿತಾರ? ಯಾವ ಮರೆಯೋದಿಲ್ಲ. ಆದ್ರಿಂದ ಎಲ್ಲ ಸಮುದಾಯಗಳಿಗೆ BJPಯಲ್ಲಿ ಮಾನ ಸನ್ಮಾನ ಅವಕಾಶಗಳಿದೆ, ಅದು ಕಾಂಗ್ರೆಸ್ ನೀಡಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ನವರು ದಲಿತರಿಗೂ ಮೋಸ ಮಾಡಿದ್ದಾರೆ, ಲಿಂಗಾಯತರಿಗೂ ಮೋಸ ಮಾಡಿದ್ದಾರೆ, ಹಿಂದೂ ವರ್ಗದವರಿಗೂ ಮೋಸ ಮಾಡಿದ್ದಾರೆ. ಎಲ್ಲ ಅಭ್ಯರ್ಥಿಗಳು ನಾನೇ ಗೆಲ್ಲೋದು ಅನ್ನೋದು ಯಾವ ಅಭ್ಯರ್ಥಿನ ಸೋಲ್ತೇನೆ ಅಂತಾನಪ್ಪ? ನನ್ನ ಪ್ರಶ್ನೆ, ಯಾವ ಅಭ್ಯರ್ಥಿನ ಸೋಲ್ತೇನೆ ನಿಲ್ತಾನ? ನಾನೇ ಗೆಲ್ತೀನಿ ಅಂತಾನೆ. ಅದ್ರಲ್ಲಿ ಏನು ಹೊಸದೇನಿದೆ? ಸಿದ್ದರಾಮಯ್ಯ ಹೇಳಿದೇನು ಹೊಸದೇನಿಲ್ಲ. ಮತ್ತೆ ಅವ್ರಿಗೆ ಭಯ ಹುಟ್ಕೊಂಡಿದೆ, ಒಳ ಮೈತ್ರಿನೋ ಹೊರ ಮೈತ್ರಿನೋ, ಅಲ್ಲಿ ಅಭ್ಯರ್ಥಿಗಳು ಫಿಕ್ಸ್ ಆಗಿದ್ದಾರೆ. JDS ಅಭ್ಯರ್ಥಿ ಫಿಕ್ಸ್ ಆಗಿದ್ದಾರೆ, BJP ಅಭ್ಯರ್ಥಿ ಫಿಕ್ಸ್ ಆಗಿದ್ದಾರೆ. ಭಯ ಹುಟ್ಕೊಂಡಿದೆ ಅವ್ರಿಗೆ, ಅದಕ್ಕೆ ಅವ್ರವ್ರು ಸೇರಿದ್ದಾರೆ ಅಂತ. ಯಾರ್ಯಾರಾದ್ರೂ ಸೇರಿಕೊಳ್ಳಿ, ನಿಮ್ಮ ಸ್ವಂತ ಬಲ ಐತ್ರಿ, ಏನು ಪ್ರಶ್ನೆನೇ ಇಲ್ಲ. ಇಲ್ಲಿ ನನ್ನ ಕ್ಷೇತ್ರದಲ್ಲೂ ಕಾಂಗ್ರೆಸ್ JDS ಸೇರ್ಕೊಂಡೇ ಮಾಡ್ತಾ ಇದೆ. ಕ್ಯಾಂಡಿಡೇಟ್ ಚೇಂಜ್ ಮಾಡಲಿ, ಅದೇನು ನನಗೆ ಭಾಳ ದೊಡ್ಡ ವ್ಯತ್ಯಾಸ ಆಗಲ್ಲ. ಯಾರು ಎಲ್ಲರೂ ಕಾಂಗ್ರೆಸ್ಗೆ ಟ್ರೈ ಮಾಡ್ತಾ ಇದ್ರು, ಎಲ್ಲರಿಗೂ ಕಾಂಗ್ರೆಸ್ ಟ್ರೈ ಮಾಡ್ತಾ ಇದ್ರು. ಅಲ್ಲಿ ಟ್ರೈ ಮಾಡುವಂತ ಕಾಂಗ್ರೆಸ್ಸಿನ ಪಕ್ಷದ ಒಬ್ಬನಿಗೆ JDS ಟಿಕೆಟ್ ಕೊಟ್ಟಿದೆ. ಕಾಂಗ್ರೆಸ್ JDS ಮೈತ್ರಿ ಅನ್ಬೇಕ ನಾನು? ಅದಂತಾವೆಲ್ಲ ನಾನು ಅನ್ನಕ್ಕೆ ಹೋಗೋದಿಲ್ಲ. ನನ್ನ ಸ್ವಂತ ಶಕ್ತಿ ಮೇಲೆ ನಾನು ಗೆಲ್ತೀನಿ. ಯಾರ್ಯಾರ ಜೊತೆಗಾದ್ರೂ ಸೇರ್ಕೊಳ್ಳಿ. ಸಿದ್ದರಾಮಣ್ಣ ಅವರು ಅಲ್ಲಿಂದ 6-7 ಸತಿ ಆರಿಸಿ ಬಂದಂತವ್ರು, ಅನಿಶ್ಚಿತೆಯ ಅವ್ರು ಕಾಡ್ತಾ ಇದೆ.
ಮೊದಲು ಕ್ಷೇತ್ರ ಅನಿಷ್ಟತೆ, ಈಗ ಕ್ಷೇತ್ರದ ಒಳಗಡೆ ಅನಿಷ್ಟತೆ ಕಡಿಮೆ.